ಹಲೋ ಮೈ ಡಿಯರ್ ಆಲ್, ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇದೇನು ದೊಡ್ಡ ಬಾಕ್ಸ್ ಅಂತ ನೋಡ್ತಿದ್ದೀರಾ, ಇದು ಅಮೆಝಾನಿಂದ ನಾನೊಂದು ಸ್ಲಿಪ್ಪರ್ ಸ್ಟ್ಯಾಂಡ್ ಆರ್ಡ್ರ್ ಮಾಡಿದ್ದೆ. ಸೊ ಅದನ್ನು ಫುಲ್ ಈ ರೀತಿ ತುಂಬ ಭಾರ ಆಗಿತ್ತು. ಫುಲ್ ಈ ಥರ ಎಲ್ಲದನ್ನು ಫುಲ್ ಪಾರ್ಟ್ಸ್ ಆಗಿ ನೀಟಾಗಿ ಅದರೊಳಗಡೆ ಬಂದು ಇಟ್ಬಿಟ್ಟು ಕಳಿಸಿದ್ರು. ಸೊ ಅದನ್ನು ನಾವು ಕರೆಕ್ಟಾಗಿ ತೆಗೆದು ಅಲ್ಲಿ ಕೆಳಗಡೆ ತೋರಿಸ್ತಾ ಇದ್ದಾರಲ್ಲ ಆ ಥರ ನಾವು ಫಿಟ್ ಮಾಡಬೇಕು. ಇದು ಬಂದು ಒಂದು DIYದು ಸ್ಲಿಪ್ಪರ್ ಸ್ಟ್ಯಾಂಡ್. ಇದನ್ನು ಪ್ರೊಫೆಷ್ನಲ್ನ ಕರೆಸಿ ಕೂಡ ನೀವು ಮಾಡಿಸ್ಬೋದು. ಅರೌಂಡ್ ಅವರು ಒಂದು 500 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಟ್ ನನಗೆ ಈ ಥರ ಮಾಡೋದೆಲ್ಲ ಸ್ವಲ್ಪ ಇಂಟ್ರೆಸ್ಟು, ಹಾಗಾಗಿ ನಾನೇ ತಗೊಂಡು ಇದನ್ನು ಸ್ಟೆಪ್ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ತುಂಬಾ ಭಾರ ಇದೆ, ಯಾಕಂದರೆ ಇದೆಲ್ಲ ಫುಲ್ ವುಡ್ಡನ್ ಶೂ ರ್ಯಾಕ್ ಸ್ಟ್ಯಾಂಡ್. ಇದು ಸುಮಾರು ನಾನು ಚೆಕ್ ಮಾಡಿಬಿಟ್ಟು ಒಂದು ಒಳ್ಳೆ ಕ್ವಾಲಿಟಿ ತರಿಸ್ಕೊಳ್ಳೋಣ ಅಂತ, ಯಾಕಂದರೆ ಬಿಫೋರ್ ನಾನು ಓಪನ್ ಸ್ಟ್ಯಾಂಡೇ ಇಟ್ಟಿದ್ದೀನಿ ಸ್ಲಿಪ್ಪರೆಲ್ಲ, ಅದಕ್ಕೋಸ್ಕರ. ಸೊ ಯಾಕಂದರೆ ಓಪನ್ ಸ್ಟ್ಯಾಂಡ್ ಇಟ್ಟರೆ ಸ್ವಲ್ಪ ಸ್ಲಿಪ್ಪರ್ಸ್ ಎಲ್ಲ ಇನ್ಫೆಕ್ಷನ್ ಬೇಗ ಹರಡುತ್ತೆ ಅಂತೇಳಿ ಸುಮಾರು ದಿನದಿಂದ ಪ್ಲ್ಯಾನ್ ಮಾಡಿ ಇದನ್ನು ತರಿಸಿದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ ಬಂದು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ ನಿಮಗೇನಾದರೂ ಚೆನ್ನಾಗಿ ನೀಟ್ ಫಿನಿಶಿಂಗ್ ಬೇಕು ಅಂದರೆ ಒಳ್ಳೆ ಒಂದು ಪ್ರೊಫೆಷ್ನಲ್ಸ್ನೇ ಕರೆದು ನೀವು ಫಿಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ನೀಟಾಗಿ ಅದು ಬರುತ್ತೆ. ಸೊ ನಾರ್ಮಲಾಗಿ ನೀವು ಫಿಟ್ ಮಾಡೋಕ್ಕೆ ಹೋಗ್ತೀರಂದ್ರೆ ಸ್ವಲ್ಪ ಕಷ್ಟ, ಮತ್ತು ಸ್ಟೆಪ್ಸ್ ಎಲ್ಲ ನಾವು ನೋಡ್ಕೊಂಡು ಮಾಡಬೇಕು. ನನಗೆ ಅರೌಂಡ್ 2 ಅವರ್ಸ್ ತಗೊಳ್ತು ಇದನ್ನು ಫಿಟ್ ಮಾಡೋದಕ್ಕೇ. ಅದರಲ್ಲೂ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ಮಾಡದೇ ಇರೋದನ್ನೆಲ್ಲ ನನ್ನ ಹಸ್ಬೆಂಡ್ ಹತ್ರ ಕೊಟ್ಬಿಟ್ಟು ಮಾಡಿಸಿದ್ದೀನಿ. ಸೊ ಇದು ಬಂದು 3 ಥರ ಬರುತ್ತೆ, ಅಂದರೆ 3 ಕಂಪಾರ್ಟ್ಮೆಂಟ್ ಇರೋವಂಥದ್ದು, 2 ಸ್ಟೆಪ್ ಇರುತ್ತೆ. ಟೋಟಲಾಗಿ ನೀವು ಒಂದು 30 ಪೇರ್ಸ್ ಕೂಡ ಇಟ್ಕೋಬೋದು ಸ್ಲಿಪ್ಪರ್ಸು, ಸ್ವಲ್ಪ ಕರೆಕ್ಟಾಗಿ ನೀಟಾಗಿ ಅರೇಂಜ್ ಮಾಡಿಟ್ರೆ. ಸೊ ತುಂಬಾ ಚೆನ್ನಾಗಿರುವಂಥ ಒಂದು ಕ್ವಾಲಿಟಿ. ಯಾಕಂದರೆ ನಾನು ಇವಾಗ ಆಲ್ರೆಡಿ 1 ವೀಕ್ ಇದನ್ನು ಯೂಸ್ ಮಾಡಿಬಿಟ್ಟೆ ನಾನು ನಿಮಗೆ ಹೇಳ್ತಿರೋದು. ಇದನ್ನು ರೆಕಾರ್ಡ್ ಮಾಡಿ ನಾನು ಸುಮಾರು ದಿನ ಆಗಿದೆ. ಬಟ್ ಆದರೆ ನಿಮಗೆ 1 ವೀಕ್ ಯೂಸ್ ಮಾಡಿ ಸ್ವಲ್ಪ ಅಪ್ಡೇಟ್ ಕೊಡೋಣ, ಬೇಕಿದ್ದವ್ರು ಪರ್ಚೇಸ್ ಮಾಡಲಿ ಅಂತ ನಾನು ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವರೆಲ್ಲ ಪ್ರಾಡಕ್ಟ್ ತೋರಿಸಿದ ತಕ್ಷಣ ಹೇಗಿದೆ ಅಂತ ಕೇಳಿಬಿಡ್ತೀರ, ನನಗೆ ಸಡನ್ನಾಗಿ ಆನ್ಸರ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಯಾವುದೇ ಪ್ರಾಡಕ್ಟ್ ತೊಗೊಂಡು ಬಂದು ನಾವು ಸ್ವಲ್ಪ ದಿನ ಯೂಸ್ ಮಾಡ್ಕೊಂಡು ನೋಡ್ಕೊಂಡಾಗ ಅವಾಗ ನಮಗೆ ಸ್ವಲ್ಪ ಗೊತ್ತಾಗುತ್ತೆ ಯಾವ ರೀತಿ ಇದೆ ಪ್ರಾಡಕ್ಟು ಅಂತ. ಸೊ ಇದು ಬಂದು ತುಂಬ ಸಾಫ್ಟಾಗಿ ತಾನೇ ಕ್ಲೋಸ್ ಆಗಿ ಮ್ಯಾಗ್ನೆಟಿಕ್ ಥರ ಒಂದು ಡೋರ್ನನ್ನು ಕೊಟ್ಟಿದ್ದಾರೆ. ಸೊ ಯೂಶರ್ ಮ್ಯಾನ್ಯುವಲ್ ಬಂದು ಈ ರೀತಿ 2 ಶೀಟಲ್ಲಿ ಕೊಟ್ಟಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ಪಾರ್ಟ್ ಇರುತ್ತೆ. ಅದರಲ್ಲಿ ನಿಮಗೆ ಫುಲ್ ನೀಟಾಗಿ ಕ್ಲೀನಾಗಿ ಅರ್ಥ ಆಗೋ ಥರನೇ ಕೊಟ್ಟಿದ್ದಾರೆ. ಬಟ್ ನೀವು ನೋಡ್ಕೊಂಡು ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಎಲ್ಲ ಅವರೇ ಅಂದರೆ ಮೊಳೆಗಳು ಮತ್ತು ಬೇಕಾಗಿರುವಂಥ ಐಟಮ್ಸ್, ಅದಕ್ಕೆ ಸೆಟ್ ಮಾಡುವಂಥ ಐಟಮ್ಸ್ನೆಲ್ಲ ಅವರೇ ಕೊಟ್ಟಿದ್ದಾರೆ. ಬಟ್ ನಮಗೆ ಬೇಕಾಗಿರೋದು ಒಂದು ಹ್ಯಾಮರು ಮತ್ತು ಒಂದು ಸ್ಕ್ರೂ ಡ್ರೈವರು. ಅದು ಇದ್ದರೆ ನಾವು ನೀಟಾಗಿ ಸ್ವಲ್ಪ ಮಾಡ್ಬೋದು. ಸ್ವಲ್ಪ ಪ್ರೆಷರ್ ಕೊಟ್ಟು ಮಾಡಬೇಕು. ಸ್ವಲ್ಪ ನನಗೆ ಕಷ್ಟನೇ ಆಯಿತು, ಆದರೂ ನಾನು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಮಾಡಿದೆ. ಬಟ್ ಆದರೆ ಪ್ರೊಫೆಷ್ನಲ್ಸ್ ಆದರೆ ಬೇಗನೆ ಮಾಡಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ನಾನು ಅರೌಂಡ್ ನೋಡ್ಕೊಂಡು ಮಾಡಿದ್ದು ಕರೆಕ್ಟಾಗಿ ನಂಗೆ 2 ಅವರ್ಸ್ ಆಯಿತು. ಅದು ಅಲ್ಲದೆ ಒಂದು 90% ಕೆಲಸ ಮುಗಿಸಿದ್ದೆ, ಇನ್ನೂ 10% ಹಸ್ಬೆಂಡ್ಗೆ ಬಿಟ್ಟಿದೆ. ಸೊ ಆ ಕಬಾರ್ಡಲ್ಲೇ ಬಂದು ಏನಿದೆ ವುಡ್ಡನ್ದು ರ್ಯಾಕ್ಸಲ್ಲೇ ಯಾವ ಸ್ಟೆಪ್ ಫಸ್ಟ್ ಬರಬೇಕು ಅದನ್ನೆಲ್ಲ ನೀಟಾಗಿ ಅವರೇ ಬರೆದು ಕೊಟ್ಬಿಟ್ಟಿದ್ದಾರೆ. ಮತ್ತು ಇದೆಲ್ಲ ಕೊಟ್ಟಿದ್ದಾರಲ್ಲ ಪ್ರಾಡಕ್ಟ್ಸ್ನೆಲ್ಲ, ಅದಕ್ಕೂ ಅಷ್ಟೇ ನೀಟಾಗಿ ಬಂದು ಬರೆದಿದ್ದಾರೆ ಯಾವ್ಯಾವ ಪ್ರಾಡಕ್ಟು ಎಲ್ಲೆಲ್ಲಿ ಹಾಕಬೇಕು ಅನ್ನೋದು ಕೂಡ ಅವರು ನೀಟಾಗಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಅವರೇ ಕೊಡ್ತಾರೆ ಈ ಸೆಟ್ ಮಾಡೋದು. ಬಟ್ ಆದರೆ ನಮ್ಮ ಹತ್ರ ಇರಬೇಕಾಗಿರೋದು ಸ್ಕ್ರೂ ಡ್ರೈವರು, ಒಂದು ಹ್ಯಾಮರು. ಆವಾಗ ನಮಗೆ ಸ್ವಲ್ಪ ಈಸಿಯಾಗಿ ಆಗುತ್ತೆ ಮಾಡೋದು. ಸೊ ಇವಾಗ ನಾನು ಇದನ್ನೆಲ್ಲ ಫುಲ್ ಸೆಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಪ್ರೆಷರೇ. ಇದ್ರದ್ದು ಬಂದು ಸ್ಟ್ಯಾಂಡ್ ಬಂದು ನಿಮಗೆ ಕಲರಲ್ಲೂ ಇದೆ. ನಿಮಗೆ ಈ ರೀತಿ ಒಂದು ಸೆಟಪ್ ಮಾಡಿಬಿಟ್ಟೆ. ಇದು ಸ್ವಲ್ಪ ಕಷ್ಟ ಆಯಿತು ನೋಡ್ಕೊಂಡು ಮಾಡೋದು. ಬಟ್ ಆದರೆ ನನಗೆ ಖುಷಿ ಆಯಿತು, ಅದು ಫುಲ್ ಸೆಟಪ್ ಆದಮೇಲೆ ಖುಷಿ ಆಯಿತು. ಫಸ್ಟ್ ಈ ರೀತಿ ಬಂದುಬಿಡುತ್ತೆ ಅದು ಬಾಕ್ಸ್ ಥರ. ಒಂದೊಂದು ಸತಿ ಒಂದೊಂದು ಥರದಲ್ಲಿ ನಾವು ನೋಡಿಕೊಂಡು ಫಿಟ್ ಮಾಡಬೇಕು. ಇದೆಲ್ಲ ನಮಗೆ ಸ್ವಲ್ಪ ಪ್ರೆಷರ್ ಹಾಕಿ ನಾವು ಸ್ವಲ್ಪ ಫಿಟ್ ಮಾಡಬೇಕು, ಟೈಟಾಗಿರಬೇಕಂದ್ರೆ. ಸೊ ನಾನು ಸ್ವಲ್ಪ ಎಲ್ಲ ಒಂದೊಂದು ಸುತ್ತು ಬಂದು ಲೂಸ್ ಬಿಟ್ಟಿದ್ದೀನಿ, ಹಾಗಾಗಿ ಸ್ವಲ್ಪ ಅದು ಒಂದು ರೀತಿಯಾದ 100% ಪರ್ಫೆಕ್ಟಾಗಿ ಫಿನಿಶ್ ಇಲ್ಲ. ಆಮೇಲೆ ಹಸ್ಬೆಂಡ್ ಬಂದು ಅದನ್ನೆಲ್ಲ ಒಂದು ರೌಂಡ್ ಟೈಟ್ ಮಾಡಿಟ್ಟಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿದೆ ಅದು. ಸೊ ನಿಮಗೆ ಏನಾದರೂ ಹೆಲ್ಪ್ ಇನ್ನೊಬ್ರು ಇದ್ದರೆ ಇನ್ನೂ ಸೂಪರಾಗಿ ಮಾಡಬಹುದು. ಸೊ ನಾನೇ ಫುಲ್ ಎಲ್ಲ ನೋಡಿ ಈ ರೀತಿ ಟೈಟ್ ಮಾಡಿದ್ದೀನಿ. ಈ ಟೈಟ್ ಮಾಡೋ ಟೈಮಲ್ಲೇ ನಮಗೆ ಸ್ವಲ್ಪ ಪ್ರೆಷರ್ ಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದು ನನ್ನ ಹತ್ರ ಹ್ಯಾಮರ್ ಇಲ್ದಿದ್ದ ಕಾರಣ ನಾನು ಕುಟಾನಿಗೆ ತೆಗೆದು ಸ್ವಲ್ಪ ಕುಟ್ಟಿ ಮಾಡಿದ್ದೀನಿ. ಅವೆಲ್ಲ ಸ್ವಲ್ಪ ಕಷ್ಟ ಬಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಂತು. ಯಾಕಂದರೆ ಹ್ಯಾಮರ್ ಇವಾಗ ಎಲ್ಲೂ ಹೋಗಿ ತರೋಕ್ಕಾಗಲ್ಲ ನನಗೆ ಅಂತ ಹೇಳಿ ನಾನು ಅದನ್ನು ಫಿಟ್ ಮಾಡಿದೆ. ಬಟ್ ತೊಗೊಂಡೆ, ತುಂಬ ಇಂಟ್ರೆಸ್ಟಾಗಿ ಮಾಡೋಣ ಅಂತ ಮಾಡ್ತಾ ನನಗೆ ಯಾಕೆ ತೊಗೊಂಡೆ ಅನ್ನೋ ಥರ ಫೀಲ್ ಆಗೋಯ್ತು. ಬಟ್ ಫಿನಿಶಿಂಗ್ ಎಲ್ಲ ನೋಡಿದ್ಮೇಲೆ ತುಂಬಾ ಖುಷಿ ಆಯಿತು. ಸೊ ಇವಾಗ ಇಷ್ಟು ಫಿನಿಶ್ ಮಾಡಿದ್ದೀನಿ ಈ ರೀತಿ.
ಸೊ ಇದು ಫುಲ್ ಇವಾಗ ಸೆಟಪ್ ಆಯಿತು, ಒಂದು 80% ಕಂಪ್ಲೀಟ್ ಮಾಡಿದ್ದೀನಿ. ಇದಕ್ಕೆ ಡೋರ್ಸ್ ಬಂದು ನನ್ನ ಹಸ್ಬೆಂಡ್ ಬಂದು ಫಿಟ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಟೈಟ್ ಮಾಡಿ ಮತ್ತು ಈ ಚಿಲ್ಕಾನು ಕೂಡ ಟೈಟ್ ಮಾಡಬೇಕು, ಅದ್ರ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿಬಿಟ್ಟು. ಅದಕ್ಕೋಸ್ಕರ ಅವ್ರು ಬಂದು ಮಾಡಲಿ ಅನ್ನೋಕ್ಕೋಸ್ಕರ ಬಿಟ್ಟಿದ್ದೀನಿ. ಬಟ್ ಮನೇಲಿ ನೀವು ಸ್ವಲ್ಪ ಮಾಡ್ತಾ ಇದ್ದೀರಾ, ವುಮೆನ್ಸ್ ಸ್ವಲ್ಪ ಮಾಡ್ತಿದ್ದೀರಾ, ಹೆಂಗಸ್ರಿಗೆ ಸ್ವಲ್ಪ ಕಷ್ಟ ಪ್ರೆಷರ್ ಕೊಟ್ಟು ಅದನ್ನು ಟೈಟ್ ಮಾಡೋದು. ಯಾರ್ದಾದ್ರೂ ಹೆಲ್ಪ್ ಇದ್ದರೆ ಮಾಡ್ಕೋಬೋದು, ಬಟ್ ಆದರೆ ಪ್ರೊಫೆಷ್ನಲ್ನ ಕರೆಸಿ ಮಾಡಿ ತುಂಬ ನೀಟ್ ಫಿನಿಶ್ ಬರುತ್ತೆ. ನಾನು ಇಷ್ಟು ಮಾಡಿದ್ದೀನಿ. ಸೊ ಅಲ್ಲಲ್ಲಿ ಸ್ವಲ್ಪ ಸೆಟಪ್ ಮಾಡಿಬಿಟ್ಟು ಒಂದು 100% ವರ್ಕ್ ಇಲ್ಲ, ಬಟ್ ಅಂದರೆ 98% ನನಗೆ ಸಮಾಧಾನ ಆಗಿದೆ, ಮಾಡಿದ್ದೀನಿ. ಯಾವ ರೀತಿಯೆಲ್ಲ ಅವ್ರು ಹೇಳಿದಾರೆ ಅದೆಲ್ಲ ಕೊಟ್ಟು ಮಾಡಿದ್ದೀನಿ. ಬಟ್ ಬ್ಯಾಕ್ ಡೋರ್ ಏನಂದರೆ ನಿಮಗೆ ಸ್ವಲ್ಪ ಸಾಫ್ಟ್ ವುಡ್ಡನ್ ವುಡ್ ಥರ ಬಂದಿದೆ. ಅದರ್ವೈಸ್ ಎಲ್ಲ ಸೂಪರಾಗಿದೆ, ಪರ್ಫೆಕ್ಟ್ ಆಗಿದೆ. ಈ ಪ್ರಾಡಕ್ಟ್ ನಿಮಗೆ ಬೇಕು ಅಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನನ್ನ ಹಳೆ ಸ್ಟ್ಯಾಂಡ್ ಈ ರೀತಿಯೇ ಇತ್ತು, ಇವಾಗ ಹೊಸ ಸ್ಟ್ಯಾಂಡು ಈ ಥರ ಕಾಣ್ತಾ ಇದೆ ನೋಡಿ. ಸೊ ಈ ಲುಕ್ ನಿಮಗೆ ಇಷ್ಟ ಆಯ್ತಾ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ಈ ಪ್ರಾಡಕ್ಟನ್ನ ನಿಮಗೆ ಬೈ ಮಾಡಬೇಕಂದ್ರೆ ಮಾಡ್ಕೊಳ್ಳಿ, ಯಾಕಂದರೆ ಆಫ್ಟರ್ 1 ವೀಕೆ ನಾನು ಇದನ್ನು ರಿವ್ಯೂ ಕೊಡ್ತಾ ಇದ್ದೀನಿ. ಸೂಪರ್ ಮ್ಯಾಗ್ನೆಟಿಕ್ ಡೋರ್ ಇದು, ಚೆನ್ನಾಗಿ ನಾವು ತೊಗೊಂಡ್ಬಿಟ್ಟು ಹಾಕಿಬಿಟ್ಟು ಸಾಫ್ಟ್ ಕ್ಲೋಸಿಂಗ್ ಇದೆ. ಸೊ ಬೇಕಿದ್ದವರು ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಬಾಯ್ ಬಾಯ್, ಟೇಕ್ ಕೇರ್.